ಏನ್ ಮಾಡ್ತಿದ್ದೆ ಗಯ್ಯಾಳಿ ಒಳಗೆ? ಈ ಮನೆಯಲ್ಲಿ ಇರೋದ್ ಬಿಟ್ಟು ಹೋಗೆ ಹೊರಗೆ. ಸುಜಾತ, ಇಲಿಯಾಗಿ ಬಂದು ಹುಲಿಯಾಗಿ ನಿಂತು ಅಣ್ಣ ತಮ್ಮಂದಿರ ಇಬ್ಬರ ಮನಸ್ಸಿನಲ್ಲಿ ಕಲಹ ಹುಟ್ಟಿಸಿ ಹೆಣ್ಣಿಗೆ ಹೆಣ್ಣೆ ಶತ್ರು ಎಂಬುದನ್ನು ನಿಜ ಮಾಡಿಬಿಟ್ಟಿಯಲ್ಲೇ ನಿರ್ಲಜ್ಜಳೆ. ಈಗ ಮನೆ ಬಿಟ್ಟು ಹೋಗು ಅಂದ್ರೆ ನಾನು ಇಲ್ಲಿಗಂತ ಹೋಗ್ಲಿ? ಎಲ್ಲಾದ್ರೂ ಹೋಗಿ ಸುಡ್ಗಾಡಕ್ ಹೋಗಿ ಸಾಯಿ. ನಿನ್ನ ಈ ಮನೆಯಲ್ಲ ಇಟ್ಕೊಂಡ್ರೆ ನಾಳೆ ನಿನ್ನ ಗಂಡ ಆ ಶ್ರೀಮಂತರ ತಂದೆಯನ್ನೇ ಕೊಲೆ ಮಾಡಿದ. ನಾಳೆ ನೀನು ನಮ್ಮನ್ನು ಕೊಲೆ ಮಾಡೋದಿಲ್ಲ ಅನ್ನೋದಕ್ಕೆ ಏನೇ ಗ್ಯಾರಂಟಿ? ಹೋಗಿ ಮನೆ ಬಿಟ್ಟು. ಏನು ನನ್ನ ಗಂಡ ಕೊಲೆ ಹಾಕೋದಕ್ಕೆ ಬೆಲೆ ಆದ್ರೆ? ಅಯ್ಯೋ ದೇವ್ರೆ, ನಾನು ಮಾಡೋ ತಪ್ಪಿಗಾಗಿ ನನಗೆ ಯಾವ ರೀತಿ ಶಿಕ್ಷೆ ಕೊಡ್ತಾ ಇದೆಯಪ್ಪ ನೀನು? ಇಲ್ಲ, ಅವರೆಲ್ಲ ಕೊಲೆಗಡಕರು, ನಾನು ಕೊಲೆ ಪಾತಕ್ಕೆ. ಹಿಂದೆ ಶ್ರೀರಾಮಚಂದ್ರ ಅಗಸನ ಮಾತಿಗೆ ಬೆಲೆ ಕೊಟ್ಟು ಸೀತಾ ಮಾತೆಯನ್ನು ಅಪವಾದಕ್ಕೆ ಗುರಿಯಾಗಿ ಅವರನ್ನು ವನವಾಸಕ್ಕೆ ಕಳಿಸಿದ್ರಂತೆ. ಅದರಂತೆ ನಾನು ನನ್ನ ಗಂಡನ ಮೇಲೆ ನಂಬಿಕೆ ಇಡದೆ ಬಾಯಿಗೆ ಬಂದಾಗ ಮಾತಾಡಿ ಅವ್ರಿಗೆ ಇಂಥ ಕಷ್ಟಗಳನ್ನೆಲ್ಲ ಕೊಡ್ತಾ ಇದ್ದೀನಿ. ನನ್ನ ತಂದೆನ ಹುಡ್ಕೊಂಡು ಬರ್ತೀನಿ ಅಂತ ಹೋದ ನನ್ನ ಮಗ ಕೂಡ ಇನ್ನೂ ಇಷ್ಟಾದ್ರೂ ಬರಲಿಲ್ಲ. ಮಗನಂತಿರುವ ಮೈದನ ಮನಸ್ಸು ಬಿಚ್ಚಿ ಮಾತಾಡ್ತಾ ಇಲ್ಲ ಅಂದಾಗ ನಾನು ಮಾಡೋ ತಪ್ಪಿಗೆ ನನಗೆ ಈ ರೀತಿ ಶಿಕ್ಷೆ ಆಗ್ಲೇಬೇಕು, ಈ ರೀತಿ ಶಿಕ್ಷೆ ಅನುಭವಿಸ್ಲೇಬೇಕು. ಲೇ, ಈ ರೀತಿ ಗೊಳೋ ಅಂತ ಅಳೋದಕ್ಕೆ ನಿನ್ನ ಹಳುನ ಕೇಳೋಕೆ ಇಲ್ಲೇ ನಿನ್ನ ಗಂಡ ಇದ್ದಾನೆ. ಗಂಡ ಇಲ್ದ ಮುಂಡೆ ನೀನು. ಹೋಗೆ ಮನೆ ಬಿಟ್ಟು. ಮಾತಾಡು ಸುಜಾತ, ಮಾತಾಡು. ಆದ್ರೆ ನಾನು ಮನಸ್ಸು ಮಾಡದೇ ಇದ್ರೆ ಈ ಮನೆಗೆ ನೀನು ಸೊಸೆಯಾಗಿ ಬರ್ತಾ ಇರಲಿಲ್ಲ. ಅದನ್ನು ಮಾತ್ರ ಖಂಡಿತ ಮರೆಯೋದಕ್ಕೆ ಹೋಗ್ಬೇಡ. ಏನೇ ನನಗೆ ಎದುರು ಮಾತನಾಡ್ತಾ ಇದ್ದೀಯ? ಒಳ್ಳೆ ಮಾತಿಂದ ಮನೆ ಬಿಟ್ಟು ಹೋಗ್ತೀಯೋ ಅಥವಾ ಗಟ್ಟುಳನ್ನು ಕರೆಸಿ ನಿನ್ನ ಮನೆ ಆಚೆ ಹಾಕಿಸ್ಬೇಕು? ನಿನಗೆ ಹೀಗೆ ಬಿಟ್ರೆ ಆಗೋದಿಲ್ಲ. 4 ಮಂದಿ ಕರೆಸಿ ನಿನ್ನ ಸರಿಯಾಗಿ ಒಂದು ವ್ಯವಸ್ಥೆ ಮಾಡಿ ಮನೆಯಿಂದ ಹೊರಗೆ ಹಾಕ್ತೀನಿ. ಗಂಡನ ಕಣ್ಣಿಗೆ ಮಣ್ಣೆರಚಿ ಆ ಸೊಕ್ಕಿನ ಶ್ರೀಮಂತನೊಂದಿಗೆ ಮೈ ಸುಖ ಅನುಭವಿಸೋದಿಲ್ಲದೆ ನನ್ನದು ಅದೇ ಹದಾರಿಗೆ ತರಬೇಕು ಅಂತ ಮಾಡ್ತಾ ಇದ್ದೇನೆ. ಅಯ್ಯೋ ದೇವ್ರೆ, ಏನಪ್ಪ ಮಾಡಿ ನಾನು? ನನ್ನ ಗಂಡ ಕೊಲೆ ಅಪೋದ ಮಾಡಿ ಜೈಲು ಸೇರಿದ್ದಾರೆ. ಅಂಥದ್ರಲ್ಲಿ ಈ ಮನೆಯಲ್ಲಿ ನಾನು ಇದ್ರೆ ನನಗೆ ಗಂಡ ಅಂತಾರೆ ತಪ್ಪಿದ್ದಲ್ಲ. ದೇವ್ರೆ, ನನಗೇನ್ ಮಾಡ್ಲಿ? ಮಲ್ಲಿಗೆಯಂತಿರುವ ಚೆಂಡು ಹೂವಿನಂತಿರುವ ದುಂಡು ಮುಖ ಇವತ್ತು ಗಂಡನಿಲ್ಲದೆ ಮೊಂಡೆಯಂತೆ ಬಾಡಿ ಬೆಂಡ ಹತ್ತಿದೆ. ಸುನೀತಾ, ನಿನಗೆ ಸುಖ ಕೊಡಲು ಗಂಡನೇ ಬೇಕೇನು? ನನ್ನಂತ ಗಂಡ ಸಾದರೆ ಸಾಕು. ಬಾಯಿ ಮುಚ್ಚೋ ಸೊಕ್ಕಿದ ಶ್ರೀಮಂತ. ನನ್ನ ಗಂಡನ ಎಡಗಾಲಿಗೂ ಕಿಮ್ಮತ್ತಿಲ್ಲದ ನೀನು ನನಗೆ ಸುಖ ಕೊಡ್ತೀಯೇನೋ? ಸೂಳೆ ಮಗನೇ! ಸೂಳೆನಾಗಿ ಮಾಡಲು ಬಂದ ಸೂಳೆ ಮಗ ಎಂದು ಸಂವಾದನೆ ಮಾಡುವೇನೇ ಊರ ಸೂಳೆ. ಗಂಡನಿಗೆ ಮೀಸಲಾದ ನಿನ್ನ ಶೀಲ ಇಂದು ನನ್ನ ಕೈಯಲ್ಲಿ ಅಲ್ಲೋಲ ಕಲ್ಲೋಲ. ಸೊಕ್ಕಿನ ಶ್ರೀಮಂತ ನಾಯಿ, ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನನ್ನು ಕೊಚ್ಚಿ ಕೊಲೆ ಮಾಡುವ ಕೊಲೆಗಾರ್ತಿ ನಾನಾಗ್ಬೇಕಾಗಿತ್ತು. ಎಚ್ಚರ ಎಚ್ಚರ! ಹದವಾದ ಹೆಣ್ಣು ಹತ್ತಿರ ಬಂದಾಗ ಎಷ್ಟೇ ಕೆಚ್ಚದೆಯ ಮಾತನಾಡಿದರು ಅದನ್ನೇ ಕಚ್ಚದೆ ಬಿಟ್ಟು ಹೋಗುವ ಹುಚ್ಚನೆಂದುಕೊಂಡಿಯ? ಲೇ ಭಿನ್ನಾಣಗಿತ್ತಿ, ನನ್ನ ಆಸೆಗೆ ಅಡ್ಡ ಬಂದವರನ್ನು ಹೆತ್ತ ತಂದೆಯನ್ನು ಕರುಣೆ ಇಲ್ಲದೆ ಕತ್ತರಿಸಿ ಹಾಕಿ ಆ ಅಪರಾಧವನ್ನು ನಿನ್ನ ಗಂಡನಿಗೆ ಹೊರಸಿ ಜೇಲಿಗೆ ಹೋಗಿಸಿದ ಕೆಟ್ಟ ಕಟುಕ ನಾನು. ಸುಮ್ಮನೆ ಹಠ ಬಿಟ್ಟು ನನ್ನ ಆಸೆ ಪೂರೈಸುವು, ಇಲ್ಲವಾದರೆ ಈ ಮನೆಯಲ್ಲಿ ಹೋಗುವುದು ನಿನ್ನ ಪ್ರಾಣ ಮತ್ತು ನಿನ್ನ ಮಾನ. ಪಾಪಿ, ಏನು ಅರಿದ ನನ್ನ ಗಂಡನ ಮೇಲೆ ಕೊಲೆ ಅಪೋದ ಹೊರಿಸಿ ಅವರನ್ನು ಜೈಲಿಗೆ ಕಳಿಸಿದ್ಯಾ? ನೋಡ್ತಾ ಇರು ನಟರಾಜ, ನೀನು ಹೇಳಿದ ಈ ಕುಹಕ ನೀಚ ಬುದ್ಧಿಯಲ್ಲಿ, ಈ ಬಲೆಯಲ್ಲಿ ನೀನೇ ಬಿದ್ದು ವಿಲವಿಲನೆ ಒದ್ದಾಡು ಹಾಗೆ ಮಾಡದೆ ಹೋದ್ರೆ ನಾನು ಸತಿ ಸಾಧ್ವಿ ಸುನಿತಾಳೆ ಅಲ್ಲ. ಪ್ರತಿಜ್ಞೆಗೈದು ಪ್ರತಿಕಾರ
ತಿಳಿಸುವ ಮೊದಲು ನೀನು ಪ್ರತಿರತೆ ನಿನ್ನ ಮರೆ ಕೇಳಿ ನಿನ್ನ ಮಾನ ಕಾಪಾಡಲು ಇಲ್ಲಿ ಯಾವ ದೇವರೂ ಇಲ್ಲ. ಇರತ್ವದಿಂದ ಮಾತನಾಡಿದರೆ ನೀನು ಕಿತ್ತೂರು ರಾಣಿ ಚೆನ್ನಮ್ಮನೂ ಅಲ್ಲ, ಬೆಳವಡಿ ಮಲ್ಲಮ್ಮನೂ ಅಲ್ಲ. ಸುಮ್ಮನೆ ಸುಖ ಕೊಡುವೆಯೋ ಅಥವಾ ನನ್ನ ಕೈಯಲ್ಲಿ ಸಿಕ್ಕು ಸತ್ತು ಹೋಗುವೆಯೋ? ಏ ನಾಯಿ ಅಂತವನೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ರಣರಂಗದಲ್ಲಿ ಕಚ್ಚೆ ಹಾಕಿ ಕೈಯಲ್ಲಿ ಖಡ್ಗ ಹಿಡಿದು ಮುಂದೆ ಬರುವ ಚಂಡರನ್ನು ರುಂಡ ಚಂಡಾಡಿ ಇಡೀ ವಂಶವನ್ನೇ ಬೆಳಗಿಸಿದ ಅಂತ ಮಹಾತ್ಮೆ ಅವಳು. ಅಂತ ರಾಣಿ ಮಹಾರಾಣಿಯರ ಸಾಲಿನಲ್ಲಿ ನಾನು ನಿಲ್ದೆ ಹೋದ್ರೆ ಅಂತವಳ ಮಣ್ಣಿನಲ್ಲಿ ಹುಟ್ಟಿದ ಹೆಣ್ಣು ನಾನು. ಹೀಗಿರ್ಬೇಕಾದ್ರೆ ಈ ಮಣ್ಣಿನಲ್ಲಿ ಹುಟ್ಟಿದ ನೀನಂತೂ ಹುಳ. ನಿನ್ನಂತವನ ಬಗ್ಗೆ ನನ್ಗೆ ಇದು ಗೊತ್ತಿಲ್ಲ ಅಂತ ತಿಳಿದುಕೊಂಡಿದ್ದೇನೋ? ಅಣ್ಣ ತಮ್ಮಂದಿರ ಇಬ್ಬರ ಮಗಳು ಕನಕ ಹುಟ್ಟಿಸಿ ನನ್ನ ಗಂಡನನ್ನು ಏನು ಅರಿಯದೆ ಜೈಲು ಸೇರಿಸಿದ ನಿನ್ನಂತ ಕುಹಕ ಬುದ್ಧಿ ನೀಚದವನಿಗೆ ಸರಿಯಾದ ಲೇ ಸೊಕ್ಕಿನ ಸೋಳೆ, ನನ್ನ ಕೆನ್ನೆಗೆ ಹೊಡೆಯುವೆಯಾ? ಇದರ ಪ್ರತಿಕಾರವಾಗಿ ನಿನ್ನನ್ನು ಬತ್ತಲೆಗೊಳಿಸಿ ಮುತ್ತು ಕೊಡುವೆ, ಅನುಭವಿಸು ಸುಖ. ಓಡ್ಬೇಡ, ಸುಮ್ನೆ ನಿಲ್ಲು. ಸುಪೀರಿಯರ್ ಸೂಳೆ, ಶ್ರೀಮಂತರಿಗೆ ಸುಖ ಕೊಡು. ಬಾಯಿ ಮುಚ್ಚೆ. ಗಂಡನ ಮಾನ ಪ್ರಾಣ ಏನು ಅಂತ ಅರಿಲಾರದೆ ಗಂಡನ ಕಣ್ಣಿಗೆ ಮಣ್ಣೆರ್ಚಿ ಈ ಶ್ರೀಮಂತನಿಗೆ ಸುಖ ಕೊಡುವುದಲ್ಲದೆ ನನ್ನನ್ನು ನಿನ್ನ ಹಾದಿಗೆ ತರ್ತಾ ಇದ್ದೇನೆ ನೀಚ ಹೆಣ್ಣೆ. ನೀನು ಒಬ್ಳು ಹೆಣ್ಣ. ನಿನ್ನಂತ ಮಹಾರಾಕ್ಷಸಿಯಿಂದ ಸಂಪನ್ನ ಮಂತದ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲಾಯ್ತು. ನೀಚ ಹೆಣ್ಣಿನಿಂದ ಸುಜಾತ, ಈ ಹಕ್ಕಿಯನ್ನು ಪಂಕಗಳು ಕಿತ್ತಿ ಹೇಗೆ ಕುಕ್ಕಿ ತಿನ್ನಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಇವಳನ್ನು ಹೊರಗಡೆ ಹೋಗದ ಹಾಗೆ ಎಚ್ಚರ ವಹಿಸುವು. ಇವಳನ್ನು ಬತ್ತಲೆ ಮಾಡಿ ಸೀಲೆ ಸುಟ್ಟಾಗಲೇ ನನ್ನ ಸಿಟ್ಟು ಸಮನವಾಗುವುದು. ಸಿದ್ಧಳಾಗು. ಓಡ್ಬೇಡ, ನಿಲ್ಲೆ ಸೂಪರ್ ಸೂಳೆ. ಶ್ರೀಮಂತರಿಗೆ ಸುಖ ಕೊಡದೆ ಓಡ್ ಹೋದ್ಲು. ಇನ್ನು ಮೇಲೆ 4 ಮಂದಿ ಬಾಯಲ್ಲಿ ಇವಳು ಸೂಳೆಯಾಗೆ ಉಳಿತಾಳೆ. ಸುಜಾತ, ಹುಟ್ಟಿಸಿದ ತಂದೆಯನ್ನೇ ಯಮಲೋಕಕ್ಕೆ ಅಟ್ಟಿಸಿ ದುಷ್ಟ ಕುಟಗಳನ್ನು ಒಂದೊಂದು ಮಟ್ಟ ಹಾಕುತ್ತಾ ಅಟ್ಟಹಾಸದಿಂದ ಮೆರೆಯುವ ಕಾಲ ಸಮೀಪವಾಯಿತು. ಸುಜಾತ, ಈ ನಿನ್ನ ಮಧುರವಾದ ಕಂಠದಿಂದ ಒಂದು ಗಾನನ್ನಾದರೂ ಹಾಡಬಾರದೆ ನನ್ನ ಚೆಲುವೆ? ಈ ಸಂಗಮ ನಮಗಿಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ. ಈ ಸಂಗಮ ಸಂಗಮ ನಮಗಿಂದು ಸಂಭ್ರಮ, ಈ ಸಂಭ್ರಮ ನಮಗಿಂದು ಸಂಭ್ರಮ. ಸುಂದರ ಲೋಕದಲ್ಲಿ ನೀನೇ ಚಂದ್ರಮ, ಸುಂದರ ಲೋಕದಲ್ಲಿ ನೀನೇ ಚಂದ್ರಮ. ಈ ಸಂಗಮ ಸಂಗಮ ಸಂಗಮ
ಅಷ್ಟಿದ್ಯಾ ನನಗೆ ಚಕ್ಕಂದ ಆಡ್ತಿ ಅಂತೇನೆ ನಿನ್ನ ಚಿಕ್ಕಮ್ಮ ನನ್ನ ಬೈಬೇಡ. ನೀನು ಬೈದ್ರೆ ಈ ಸೊಕ್ಕಿನ ಶ್ರೀಮಂತನ ಜೊತೆ ಚಕ್ಕಂದವಾಡುತ್ತಿದ್ದನ್ನು ಚಿಕ್ಕಪ್ಪನ ಮುಂದೆ ಹೇಳಿಬಿಡುತ್ತೇನೆ. ಏನು ಲೇ ಸೂಳೆ ಮಗನೇ, ಚೋಟುದ್ದಿ ಇಲ್ಲ ಚಕ್ಕಂದ ಆಡ್ತಿ ಅಂತ ಹೇಳ್ತೀಯ? ಸುಜಾತ, ಇವನು ನೋಡಲಕ್ಕೆ ಬಚ್ಚ, ಆದರೂ ಮಾಡುವ ಕೆಲಸ ಬರೀ ಲುಚ್ಚಾತನ. ಇವನನ್ನು ಸುಮ್ಮನೆ ಬಿಟ್ಟರೆ ನಮಗೆ ಕೇಡು. ಸುಜಾತ, ಇವನು ನೋಡಲಕ್ಕೆ 2 ಕಣ್ಣುಗಳೇ ಇರಬಾರದು. ಬಾರಲೇ ಬೋಳಿ ಮಗನ. ಹಾಗಾದ್ರೆ ಏನ್ ಮಾಡೋದು? ನೀವು ಹೇಳಿದಂತೆ ಇವನ ಕಣ್ಣುಗಳಿಗೆ ಆಸಿಡ್ ಹಾಕಿ ಸುಟ್ಟು ಬಿಡೋಣವೇ? ಗಟ್ಟಿಯಾಗಿ ಹಿಡ್ಕೊಳ್ಳಿ. ಆಸಿಡ್ ತರದನಿ ಕಣ್ಣಿಗೆ ಹಾಕಿ ಸುಟ್ಟು ಬಿಡೋಣ. ಮಗು ಹಸುವೆಯಾಗಿದೆಯಲ್ಲ, ಹೊಟ್ಟೆ ತುಂಬ ಊಟ ಮಾಡಿಸ್ತೇನೆ, ಸುಮ್ಮನೆ ಮಲಗಿಕೋಕಂದ. ಅಯ್ಯೋ ಅಮ್ಮ, ಉರಿ ಉರಿ ತಲೆನರಿ. ಅಮ್ಮ ಅಯ್ಯೋ ಸಂಕಟ. ಗಟ್ಟಿಯಾಗಿ ಹಿಡ್ದಿನಿ ಸುಜಾತ, ಹಾಕಿ ಬಿಡು ಕಣ್ಣಲ್ಲಿ ಐಶಿಡಿ. ಅಯ್ಯೋ ಅಮ್ಮ, ಉರಿ ಉರಿ ಈ ನೋವನ್ನು ತಾಳಲಾರೆ. ಅಯ್ಯೋ ಅಮ್ಮ, ಏ, ಕಣ್ಣು ಉರಿತಾ ಇದ್ದೇನೆ. ನಿನ್ನ ತಾಯಿ ಹೋದ ಜಾಗಕ್ಕೆ ನಿನ್ನನ್ನು ಕಳಿಸ್ಲೇನು? ಅಯ್ಯೋ ಅಮ್ಮ, ಎಲ್ಲಿರುವೆ ಅಮ್ಮ? ಹೇಗಿರುವೆ ಬಾರಮ್ಮ. ಅಯ್ಯೋ ಉರಿ ತಾಳಲಾರೆ ಈ ನೋವನ್ನು. ಅಯ್ಯೋ ಅಯ್ಯೋ ಅಮ್ಮ, ತಾಳಲಾರೆ ಈ ಸಂಕಟ. ನನ್ನ ಕಣ್ಣು ಕತ್ತಲೆ ತುಂಬಿದಂತೆ ಕಾಣಿಸುತ್ತಿದೆ. ಅಮ್ಮ ಎಲ್ಲಿರುವೆ ಅಮ್ಮ? ಹೇಗಿರುವೆ ಬಾರಮ್ಮ. ನಿಮ್ಮಮ್ಮ ಎಲ್ಲದಳ ಆ ಜಾಗಕ್ಕೆ ಕಳಿಸ್ತೀನಿ, ಹೋಗು ಹಾಳಾದವಳೆ. ಚಂದಿರನಿಲ್ಲದ ಬಾನಿನಲ್ಲಿ ಜಗಗಳ ಹುಡುಕುವ ಒಬ್ಬ ಕುರುಡನ ನಾನಿಲ್ಲಿ. ಚಂದಿರನಿಲ್ಲದ ಬಾನಿನಲ್ಲಿ ಜಗಗಳ ಹುಡುಕುವ ಒಬ್ಬ ಕುರುಡನ ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ಚಂದಿರನಿಲ್ಲದ ಬಾಗಿಲಲ್ಲಿ ಹುಡುಕುವ ಒಬ್ಬ ಕುರುಡನ ನಾನಿಲ್ಲಿ.
ಬಸಣ್ಣ ಗಿರ್ಮಲ ಪುಲಾರಿ